ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳಿ ವಾಣಿಜ್ಯ ಮಂಡಳಿ ಪರವಾಗಿ ಅಧ್ಯಕ್ಷನಾದ ಚಿನ್ನೇಗೌಡ, ನಾನು ಕಾರ್ಯದರ್ಶಿ ಭಾಮಹರೀಶ್ ಅವರು, ವಿತರಕರ ಕಾರ್ಯದರ್ಶಿಯಾದಂಥ ಸೀಮಾ ಶಿಲ್ಪಾ ಶ್ರೀನಿವಾಸ, ಮೂರು ಜನಗಳು ಸೇರಿ ವಾಣಿಜ್ಯ ಮಂಡಳಿ ಪರವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಹಾರೈಸ್ತೇನೆ. ನಮಸ್ಕಾರ. ಕನ್ನಡ ಪ್ರೇಮಿಗಳೇ, ದಿನಾಂಕ 29/31 ಮೈಸೂರಿನ ರೈಲ್ವೆ ವರ್ಕ್ಶಾಪ್ ಮೈದಾನದಲ್ಲಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕಾರ್ಯಕ್ರಮವನ್ನು ಅದೀಸ್ ಮೀಡಿಯಾದವರು ಎಸ್ ವಿ ಹರಣಿ ಹಾಗೂ ಶರತ್ ಅವರು ಇಬ್ಬರು ಯುವ ಪ್ರತಿಭೆಗಳು ಸೇರಿಕೊಂಡು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಜಾನಪದ ಸೊಗಡಿನ ಕಾರ್ಯಕ್ರಮ ಇದು. ಇತ್ತೀಚೆಗೆ ಕನ್ನಡವೇ ಸತ್ಯ, ಕನ್ನಡ ನಿತ್ಯ ಅಂತ ಕೇಳಿದ ತಕ್ಷಣ ಫಸ್ಟು ನಮ್ಗೆ ಜ್ಞಾಪಕ ಬರೋದು ಭಾರತರತ್ನ ಪ್ರಸ್ತುತವಾದಂಥ ಶ್ರೀಮಾನ್ ಕುವೆಂಪುನವ್ರಿಗೆ ಜ್ಞಾಪಕ ಬರುತ್ತೆ. ಅವರೇ ರಚನೆ ಮಾಡಿದಂಥ ಕಾರ್ಯಕ್ರಮ, ಅವರೇ ರಚನೆ ಮಾಡಿದಂಥ ಗೀತೆ ಇದು, ಸಾಹಿತ್ಯ. ಅದನ್ನು ರಾಜ್ಕುಮಾರ್ ಬಾಯಲ್ಲಿ ರಾಜ್ಕುಮಾರ್ ಕೂಡ ಹಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜನಪದ ಸಾಹಿತ್ಯದ ಬಗ್ಗೆ, ಜನಪದ ಕಲೆಯ ಬಗ್ಗೆ ಹೆಚ್ಚು ಒತ್ತು ಒಲವು ಕೊಟ್ಟವರು ನಮ್ಮ ದಿವಂಗತ ಅಶ್ವತ್ ಅವರು ಮಾಡಿದ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ನೂರಾರು ಕಾರ್ಯಕ್ರಮಗಳು. ಅವರ ಗರಡಿನಲ್ಲಿ ಬಂದಂಥ ಕೆಲವು ಅನೇಕ ಕಲಾವಿದರುಗಳನ್ನ ಬೆಳಗ್ಗೆ ತಂದಿರುವಂಥ ಕೀರ್ತಿ ನಮ್ಮ ಶತ್ರು ಸೇರ್ಕೋಬೇಕು. ಆ ಒಂದು ಸೊಗಡಿನ ಕಾರ್ಯಕ್ರಮವನ್ನು ತೀರಾ ಏರಿ ಅಂಬರದ ಹಾಗೆ, ನಿಮಗೆಲ್ಲ ಗೊತ್ತು ತೀರಾ ಏರಿ ಅಂಬರದ ಹಾಗೆ ಅಂತ ಹೇಳಿದ ತಕ್ಷಣ ಜ್ಞಾಪಕವಾದ ಯಾರು ಹೇಳಿ, ನಮ್ಮ ಸಾಹಿತಿಗಳು, ಕವಿಗಳು, ಪ್ರಾಧ್ಯಾಪಕರು ಹಾಗೂ ಪದ್ಮಶ್ರೀ ಪುರಸ್ಕೃತಾದಂಥ ಶ್ರೀಮಾ ದೊಡ್ಡನಗೇಗೌಡರು ಬರೆದಂಥ ಸಾಹಿತ್ಯವನ್ನು ನಮ್ಮ ಲೋಕೇಶ್ ಅಭಿನಯದಲ್ಲಿ ಚಿತ್ರ ನಿಮಗೆಲ್ಲ ಗೊತ್ತಿರಬೇಕು. ಪ್ರಸಂಗದ ಗೆಂಡೆ ತಿಮ್ಮ, ಇವತ್ತು ಕೂಡ ಪ್ರಸಂಗ ಗೆಂಡೆ ತಿಮ್ಮ ಆ ಚಿತ್ರವನ್ನು ಆ ಶಿವರಾಮ್ ಅವರು, ಕೋಡೆ ಶಿವರಾಮ್ ಅವರು ನಿರ್ದೇಶನ ಮಾಡಿದರು. ಭಾಳ ಚೆನ್ನಾಗೋಯ್ತು ಆ ಕಾಲದಲ್ಲಿ. ಲೋಕೇಶ್ ಅವರ ಅಭಿನಯ ಅಂತೂ ಅಮೋಘ, ಅದ್ವಿತೀಯ, ಅದ್ಭುತ. ಆ ಚಿತ್ರದಲ್ಲಿ ಬರೆದಂಥ ಹಾಡು ತೇರ ಏರಿ ಅಂಬರದ ಹಾಗೆ ಎಷ್ಟು ಇವತ್ತು ಕೂಡ ಪ್ರತಿಯೊಬ್ಬ ಮನೆಗಳ ಮೆಲಕಾಗ್ತಾ ಇದ್ದಾರೆ. ನೀವು ಆಗ್ತೀರಿ, ನಾನು ಆಗ್ತೀನಿ ಅಲ್ವಾ. ಆ ಹೆಸರಿನಲ್ಲಿ ಇವತ್ತಿನ ಆ ದಿವಸ ಕಾರ್ಯಕ್ರಮದಲ್ಲಿ ನಮ್ಮ ಪದ್ಮಶ್ರೀ ಪುರಸ್ಕೃತರಾದಂಥ ಹಿರಿಯರಾದಂಥ ಕವಿಗಳು, ಬರೀ ಸಾಹಿತ್ಯ ಒಂದೇ ಅಲ್ಲ, ಎಷ್ಟೋ ಪ್ರೇಮಿಗೀತೆಗಳು ಬರೆದಿದ್ದಾರೆ, ಜೊತೆ ಸಿನಿಮಾ ಸಾಹಿತ್ಯಗಳು ಬರೆದಿದ್ದಾರೆ, ಎಷ್ಟೋ ಸಿನಿಮಾಗಳು ಹಾಡುಗಳು ಬರೆದಿದ್ದಾರೆ. ಪುಣ್ಯಾತ್ಮ ದೊಡ್ಡರಂಗೇಗೌಡರು ಅಷ್ಟೇ ನಯ, ವಿನಯ, ಸರಳತೆ. ಆ ಸರಳತೆ ವಿನಯಕ್ಕೆ ನಾವು ನಿಜವಾಗ್ಲೂ ತಲೆ ಬಾಗಬೇಕು. ಮತ್ತೊಂದು ಹೆಸರು ದೊಡ್ಡರಂಗೇಗೌಡರು ವಿನಯವಂತ ಅಂತ ಹೇಳಿ, ವಿನಯ ಇದ್ದರೆ ವಿಜಯವನ್ನು ಸಾಧಿಸ್ಬೋದು ಅಂತ ಹೇಳ್ತಾರಲ್ಲ, ಹಾಗೆ ಆ ವಿನಯತೆ, ಆ ತಾಳ್ಮೆ, ಆ ಸಹನೆ ಬೇರೆ ಯಾರಿಗೂ ಇಲ್ಲ. ಎಷ್ಟೇ ಎತ್ತರಕ್ಕೆ ಇರಿದ್ರೂ ಕೂಡ ಬಾಳೆ ಗಿಡದಂತೆ ಬಾಗ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಉಳ್ಳಂಥ ದೊಡ್ಡರಂಗೇಗೌಡರಿಗೆ ಈ ಆ ದಿವಸ 29/30 ದೊಡ್ಡ ಸನ್ಮಾನ ಕಟ್ಕೊಂಡಿದ್ದಾರೆ. ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಹಾರೈಸೋಣ. ನಾವು ಸೇರಿಕೊಂಡು ಶುಭವಾಗಲಿ. ನಮಸ್ಕಾರ.